ಮುರಳಿ ಅಂತ ಬೆಂಗಳೂರಿಂದ ಕರೆ ಮಾಡ್ತಾ ಇದ್ದಾರೆ. ಮುರಳಿ ನಮಸ್ತೆ, ತಮ್ಮ ಪ್ರಶ್ನೆ ಏನು ಕೇಳಿ ಸರ್. ಇದು ನಮ್ದು ಕಿರಿದಾದ ಲಿಂಗ ಇದೆ, ಅದಕ್ಕೆ ನೋಡಿ ಮುರಳಿ ಅವರೇ, ಇದು ಚಿಕ್ಕ ಶಿಶ್ನು ಮತ್ತು ಅತಿ ಚಿಕ್ಕ ಶಿಶ್ನಿಗೆ ತುಂಬಾ ಚಿಕಿತ್ಸೆಗಳಿದೆ. ಈ ನಿಮ್ದು ಚಿಕ್ಕದಂತಂದ್ರಲ್ಲ, ನಿಮಿರಿಕೆ ಉಂಟಾದಾಗ ಎಷ್ಟು ಸೆಂಟಿಮೀಟರ್ ಉದ್ದ ಇರ್ತದೆ ಸುಮಾರು? ಸರ್ 4 ಇಂಚ್ ಇರ್ತದೆ. ಸುತ್ತಳತೆ ಸುಮಾರು ಎಷ್ಟು ಸೆಂಟಿಮೀಟರ್ ಇರ್ತದೆ? 3/4 ಇಂಚ್. ನೋಡಿ, ಅದು ಸ್ವಲ್ಪ ಸಣ್ಣ ಶಿಶ್ನು ಅಂತ ಅಂತೀವಿ, ಒಂದು ಅಪ್ ಟು 4 ಇಂಚಸ್ ಅಂದರೆ ಒಂದು 10 ಸೆಂಟಿಮೀಟರ್ವರೆಗೂ ಇದ್ದಾಗ. ಇದಕ್ಕೆ ದಪ್ಪ ಉದ್ದ ಮಾಡೋದಕ್ಕೆ ಅಂದರೆ ಲೆಂತ್, ಗರ್ತ್ ಆ್ಯಂಡ್ ಸ್ಟ್ರೆಂತ್ ಮೂರನ್ನು ಇನ್ಕ್ರೀಸ್ ಮಾಡಲಿಕ್ಕೆ ಸುಮಾರು 10 ವಿವಿಧವಾದ ಚಿಕಿತ್ಸೆಗಳಿದೆ. ಅದರಲ್ಲಿ ಮೊಟ್ಟ ಮೊದಲನೇದು ಅಂದರೆ ಒಂದು PRP ಇಂಜೆಕ್ಷನ್, ಪ್ಲಾಟ್ಲೆಟ್ ರಿಚ್ ಪ್ಲಾಸ್ಮಾ ಇಂಜೆಕ್ಷನ್. ನಿಮ್ಮದೇ ರಕ್ತವನ್ನು ತೆಗೆದುಕೊಂಡು ಅದನ್ನು ಸಂಸ್ಕರಣೆ ಮಾಡಿ ಅದರಲ್ಲಿರ್ತಕ್ಕಂಥ ಪ್ಲಾಸ್ಮಾನ ಸಪ್ರೇಟ್ ಮಾಡಿ ಆ ಪ್ಲಾಸ್ಮಾನ ನೇರವಾಗಿ ಶಿಶ್ನುಗೆ ಇಂಜೆಕ್ಟ್ ಮಾಡೋದೇ PRP ಇಂಜೆಕ್ಷನ್, ಪ್ಲಾಟ್ಲೆಟ್ ರಿಚ್ ಪ್ಲಾಸ್ಮಾ ಇಂಜೆಕ್ಷನ್. ಈ ಇಂಜೆಕ್ಷನನ್ನು ಒಂದು ತಿಂಗಳಿಗೆ ಒಂದು ಸಾರಿ ಕೊಡಬೇಕಾಗತ್ತೆ. ಆ ರೀತಿ 3-5 ತಿಂಗಳು ಚಿಕಿತ್ಸೆ ಕೊಡಬೇಕಾಗತ್ತೆ. ಇದನ್ನು ಕೊಡೋದ್ರ ಜೊತೆಗೆ ವೃದ್ಧಿ ಆಗಲಿಕ್ಕೆ ಅಂದರೆ ಶಿಶ್ನುವನ್ನು ದಪ್ಪ ಮತ್ತು ಉದ್ದವನ್ನು ಮಾಡೋದಕ್ಕೆ ಬೇರೆ ಬೇರೆ ಚಿಕಿತ್ಸೆಗಳನ್ನ ಜೊತೆಗೆ ಕೊಡಬೇಕಾಗತ್ತೆ. ವ್ಯಾಕ್ಯೂಮ್ ಪಂಪು, ಜೆಲ್ಕಿಂಗ್ ಡಿವೈಸು, ಪೀನೈಲ್ ಮಸಾಜು, ಪೀನೈಲ್ ಆಯಿಲ್ಲು, ಪೀನೈಲ್ ವೆಯ್ಟ್ಸು ಮತ್ತು ಪೀನೈಲ್ ಬ್ಯಾಂಡ್ಸು, ಇವುಗಳನ್ನು ಅದರ ಜೊತೆಗೆ ಕೊಡಬೇಕಾಗತ್ತೆ. ಅದಲ್ಲದೆ ಈ ರಕ್ತ ಚಲನೆಯನ್ನು ಜಾಸ್ತಿ ಮಾಡಲಿಕ್ಕೆ ಅಂದರೆ ಶಿಶ್ನುವಿಗೆ ಹೋಗ್ತಿರ್ತಕ್ಕಂಥ ರಕ್ತಗಳನ್ನು ಜಾಸ್ತಿ ಮಾಡಲಿಕ್ಕೆ ಈ ರಕ್ತ ವೃದ್ಧಿ ಮಾಡೋ ಇಂಜೆಕ್ಷನ್ಗಳನ್ನು ಕೂಡ ಮಾತ್ರೆಗಳನ್ನು ಕೂಡ ಕೊಡಬೇಕಾಗತ್ತೆ. ಅದರಲ್ಲಿ ಎಲ್ಆರ್ಜಿನ್, ಎಲ್ ಕಾರ್ನಿಟಿನ್, ಜಿಂಕ್, ಸೆಲಿನಿಯಂ ಸೇರಿರ್ತದೆ. ಇವುಗಳು ಶರೀರವನ್ನು ಪ್ರವೇಶಿಸಿದಾಗ ಈ ಸ್ಪಂಜಿನಂತ ಇರತಕ್ಕಂತಹ ಶಿಶ್ನುವಿನ ರಕ್ತ ಚಲನೆ ಅಗಾಧವಾಗಿ ಇಮ್ಮಡಿ ಆಗುತ್ತೆ. ಜೊತೆಗೆ ಹಾರ್ಮೋನ್ಸ್ ಏನಾದರೂ ಕಡಿಮೆ ಇದ್ದರೆ ಅಂದರೆ ಟೆಸ್ಟೋಸ್ಟಿರೋನ್ ಹಾರ್ಮೋನ್ ಕಡಿಮೆ ಏನಾದರೂ ಆಗಿ ಈ ಲಿಂಗ ಬೆಳವಣಿಗೆ ಕಡಿಮೆ ಆಗಿದ್ದರೆ ಆಗ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ HRT ಕೂಡ ಕೊಡಬೇಕಾಗತ್ತೆ. ಹೀಗೆ ಒಟ್ಟು 10 ವಿವಿಧವಾದ ಚಿಕಿತ್ಸೆಗಳನ್ನು ಕೊಡಬೇಕಾಗತ್ತೆ. ಎಲ್ಲ ಚಿಕಿತ್ಸೆಗಳನ್ನು ಒಟ್ಟಿಗೆ ಕೊಡೋದಿಲ್ಲ. ಜೊತೆಗೆ ಏನಕ್ಕೆ ಲಿಂಗ ಬೆಳವಣಿಗೆ ಸರಿಗಾಗಿಲ್ಲ ಅನ್ನೋದನ್ನು ಕಾರಣ ಪತ್ತೆ ಹಚ್ಚಿ ಕೊಟ್ಟರೆ ಇನ್ನೂ ಒಳ್ಳೆಯದು. ಹಾಗಾಗಿ ನೀವು ಈ ಲಿಂಗ ಬೆಳವಣಿಗೆಗೆ ಈ ಚಿಕಿತ್ಸೆಗಳನ್ನ ನಿಯಮಿತವಾಗಿ ತೆಗೆದುಕೊಂಡ್ರೆ, ಜೊತೆಗೆ ವೈದ್ಯರು ಹೇಳ್ಕೊಡತಕ್ಕಂಥ ಎಲ್ಲ ಪೀನೈಲ್ ಎಕ್ಸರ್ಸೈಸ್ ಅಂದರೆ ಪೀನೈಲ್ ಜಿಮ್ ಅಂತ ಏನು ಹೇಳ್ತೀವಿ, ಪೀನಿಸ್ನ ಬೆಳವಣಿಗೆ ಮಾಡತಕ್ಕಂತಹ ಒಂದು ವ್ಯಾಯಾಮಗಳು, ಅದರಲ್ಲಿ ಪುಲ್ಲಿಂಗ್ ಇರ್ಬೋದು ಮತ್ತು ಜೆಲ್ಕಿಂಗ್ ಇರ್ಬೋದು, ಟ್ರ್ಯಾಕ್ಷನ್ ಇರ್ಬೋದು, ಪೀನೈಲ್ ವೆಯ್ಟ್ಸ್ ಇರ್ಬೋದು, ಅವನ್ನ ನಿಯಮಿತವಾಗಿ ಒಂದು ಸುಮಾರು 6 ತಿಂಗಳಿಂದ 2 ವರ್ಷದವರೆಗೂ ಬೆಳೆಸೋದು ಮಾಡಿದ್ರೆ ಆಗ ಲಿಂಗ ಉದ್ದ ಆಗ್ತದೆ, ದಪ್ಪ ಆಗ್ತದೆ ಮತ್ತು ಗಡಸ್ತನ ಕೂಡ ಬರ್ತದೆ, ಅಂದರೆ ಲೆಂತ್, ಗರ್ತ್ ಆ್ಯಂಡ್ ಸ್ಟ್ರೆಂತ್ ಮೂರನ್ನೂ ಇನ್ಕ್ರೀಸ್ ಆಗ್ತದೆ. ಓಕೆ ಮುರಳಿ ಅವರೇ, ಧನ್ಯವಾದ.